Hello, my dear students. Good morning. So we will be continuing our chapters. So here we are discussing these chapters. Before that, see, I want to discuss something. The things are, see, what happens is sometimes, some days, what might happen. Okay, I will tell you. I will clearly tell you. See how much talent is needed. After this, definitely revision is there. So revision, just I will discuss the question paper. Please go through that. No question paper. The full question paper discuss. My important questions are. ಜೊತೆಗೆ ಅದು ಇನ್ನೊಂದು ಮಾಡಲ್ ಕ್ವಶನ್ ಪೇಪರ್ ಅಂತ ವಿ ಹ್ಯಾವ್ ಡ್ರಾನ್ ಟೂ ಕ್ವಶನ್ ಪೇಪರ್ಸ್ ಟೂ ಕ್ವಶನ್ ಪೇಪರ್ ಡ್ರಾ ಮಾಡಿವಿ ಸೊ ಅದರೊಳಗಿಂದ ಒಂದು ಹಾಫ್ ಐ ವಿಲ್ ಡಿಸ್ಕಸ್ ಓಕೆ ಓನ್ಲಿ ಹಾಫ್ ಆಫ್ ದ ಕ್ವಶನ್ಸ್ ಸೊ ಮ್ಯಾಕ್ಸಿಮಮ್ ವಿ ವಿಲ್ ರಿಮೈನಿಂಗ್ ಥಿಂಗ್ಸ್ ಸೊ ನೋಡಿ ಟ್ಯಾಲೆಂಟ್ ಐತೋ ಇಲ್ಲೋ ದಟ್ ಇಸ್ ಸೆಕೆಂಡರಿ ಮ್ಯಾಟರ್ ಓಕೆ Talent is there or not, that does not matter at all. Okay, so talent irli billi adu now jeevanadalli anusarisbekada kramagalu enu that we have to discuss now. Just a minute. Okay, yes, so talent, so that is what I am discussing. So see here what happens. Every day there must be a confidence thing. First one is confidence. You should have the confidence. It does not need of talent. Talent. So my dear students, so first thing, what is most required? So whatever the talent you have, talent illa ankor nim kade, of course ellar kade talent idda irthada. For example, ilko illappa nimge bekadanta knowledge illa, talent illa, adu now success handles will life will. Okay, so how we can achieve the success, how, what are the things we should need the for the achievement of success? Okay, first thing is time punctuality. Talent da avashyakate aitana illa nin talent agirbu beedu ellaru time kodabu ಒಬ್ಬ ಸೋಲ್ಜರ್ ಟೈಮಿಗೆ ಬರ್ಬೋದು, ಟೀಚರ್ ಟೈಮಿಗೆ ಬರ್ಬೋದು, ಸ್ಟೂಡೆಂಟ್ ಟೈಮಿಗೆ ಬರ್ಬೋದು, ಪ್ರಿನ್ಸಿಪಾಲ್ ಟೈಮಿಗೆ ಬರ್ಬೋದು, ಕ್ರಿಕೆಟರ್ ಟೈಮ್ ಪ್ರಕಾರ ಆಡ್ಬೋದು, ಟೈಮ್ ಟೇಬಲ್ ಪ್ರಕಾರ ಹೋಗ್ಬೋದು, ಒಬ್ಬ ಗೌರ್ಮೆಂಟ್ ಆಫೀಸರ್ ಕರೆಕ್ಟ್ ಟೈಮಿಗೆ ಬರ್ಬೋದು, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕರೆಕ್ಟ್ ಟೈಮಿಗೆ ಬರ್ಬೋದು. ಸೊ ಟೈಮ್ ಪಂಕ್ಚುವಾಲಿಟಿ ಡಿಫ್ರೆನ್ಸ್ ಇಲ್ಲ. ಸೊ ಟೈಮ್ ಪಂಕ್ಚುವಾಲಿಟಿ ನಿನ್ ಜಾಣ ಅನ್ನೋದು ಇರು, ದಡ್ ಅನ್ನೋ ಇರು, ನಿಮ್ದು ಟ್ಯಾಲೆಂಟ್ ಎಷ್ಟಾದ್ರೂ ಇರಲಿ, ಮೆಮ್ರಿ ಪವರ್ ಏನಾದರೂ ಇರಲಿ, ಇಟ್ ಈಸ್ ಇಂಡಿಪೆಂಡೆಂಟ್ ಆಫ್ ಟೈಮ್ ಪಂಕ್ಚುವಾಲಿಟಿ. ಸೊ ಇದನ್ನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಅದ. ಸೊ ಟೈಮ್ ಪಂಕ್ಚುವಾಲಿಟಿ ಕರೆಕ್ಟ್ ಇತ್ತು ಅಂದ್ರೆ ಲೈಫ್ ಒಳಗೆ ಸಕ್ಸಸ್ ಇತ್ತು. ಸೊ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಅಂದ್ರೆ ಮಾಡ್ಬೇಕು. ಯಾವ್ದು ನಮ್ ಕಡೆ ಮಾಡ್ಲಿಕ್ಕೆ ಸಾಧ್ಯ ಮಾಡ್ಬೇಕು. ಸೆಕೆಂಡ್ ಒನ್, ಎಥಿಕ್ಸ್. ಎಥಿಕ್ಸ್ ಇರ್ಬೇಕು ಮನುಷ್ಯ, ಎಥಿಕ್ಸ್. ನಾವು ಟೀಚರ್ ಅದನ್ನ ನನಗೊಂದು ಎಥಿಕ್ಸ್ ಇರ್ಬೇಕು. ಎಥಿಕ್ಸ್ ಇರ್ಬೇಕು ಲೈಫ್ ಒಳಗೆ. ಎಥಿಕ್ಸ್, ethics should be there. I am a teacher, I should have some ethics. You are a student, you should have ethics. You should not cross your ethics. I should not cross my ethics. I have some ethics in my lifetime. Yavude student, once a student agra avund life mugi varigu nan kade inda en help nan kade inda aglik sadhyadala, I will do that. Lot of examples are there. One student, okay, ಸೊ ನಿಮ್ಗೆ ಗೊತ್ತದ ಇಲ್ಲ, ಇಂಜಿನಿಯರಿಂಗ್ ಸೀಟ್ಸ್ ಇರ್ತಾವೆ ನಮ್ಮ ಕಾಲೇಜ್ ಜಿ ಐ ಟಿ. ಸೊ ಅಲ್ಲಿ ನಂದು ಭಾಳಷ್ಟು ಲೆಕ್ಚರರ್ಸ್ ಇದ್ದಾರೆ ಜಿ ಐ ಟಿ ಒಳಗೆ, ಇಂಜಿನಿಯರಿಂಗ್ ಕಾಲೇಜ್ ನಂದ. ನನ್ನ ಸ್ಟೂಡೆಂಟ್ ಒಬ್ರದ್ದು ಪಿ ಯು ಸಿ ಮುಗಿದಿತ್ತು. ಐ ಡೋಂಟ್ ವಾಂಟ್ ಟು ಟೇಕ್ ದ ನೇಮ್. ಪಿ ಯು ಸಿ ಮುಗಿದಿತ್ತು, ಶೀ ಸ್ಕೋರ್ಡ್ 82%, ಬಟ್ ಸಿ ಇ ಟಿ ಒಳಗೆ ರ್ಯಾಂಕಿಂಗ್ ಏನಾಗಿದ್ದಾಗಿದೆ ಸ್ವಲ್ಪ ದೂರ ಬಂದಿತ್ತು, ಐ ಥಿಂಕ್ 30-35 ತೌಸಂಡ್. ಸೊ ಜನರಲ್ ಆಲ್ಮೋಸ್ಟ್ 3 B R ಜನರಲ್ ಲೈಕ್ ದಿಸ್ ಕ್ಯಾಟಗರಿ ಇತ್ತು. ಸೊ ಅವಾಗ ಸಿ ಶೀ ವಾಂಟೆಡ್ ಜಿ ಐ ಟಿ ಸೀಟ್. ಆಕೆಗೆ ನಿಯರ್ಲಿ ಸೀಟ್ ಸಿಕ್ತಿದ್ದಿಲ್ಲ, ಜಿ ಐ ಟಿ ನಿಯರ್ ಇದ್ದೈತಿ. ಸೊ ಇಟ್ ಇಸ್ ಅ ಬೆಸ್ಟ್ ಕಾಲೇಜ್, ಶಿ ವಾಂಟೆಡ್ ದ ಸೀಟ್. ಸೊ ಅಲ್ಲಿ ಪ್ರಿನ್ಸಿಪಲ್ ವತಿಯಿಂದ ಒಂದು ಅಥವಾ ಎರಡು ಸೀಟ್ ಇರ್ತಾವೆ. ಪ್ರಿನ್ಸಿಪಲ್ ಸರ್ ವತಿಯಿಂದ ಒಂದು ಅಥವಾ ಎರಡು ಸೀಟ್ ಇರ್ತಾವೆ, ಟೂ ಸೀಟ್ಸ್ ಇರ್ತಾವೆ, ಓನ್ಲಿ ಫಾರ್
ಬೆಸ್ಟ್ ಸ್ಟೂಡೆಂಟ್ಸ್ ಇರ್ತದೆ ಎಕನಾಮಿಕ್ ಅಂದ್ರೆ ಅವ್ರಿಗೆ ಫೀಸ್ ಏನಿರ್ತದೆ ಗೌರ್ಮೆಂಟ್ ಫೀಸ್ ಏನಿರ್ತದಲ್ಲ ಅದ ಫೀಸ್ ಇರ್ತದೆ ವೆರಿ ಲೆಸ್ ಫೀಸ್ ಓಕೆ ನಾವು ಇದ್ದಾಗ ಗೌರ್ಮೆಂಟ್ ಫೀಸ್ 25 ಇತ್ತು ಐ ಡೋಂಟ್ ನೋ ರೈಟ್ ನಾವು ಎಷ್ಟದ ಇಂಜಿನಿಯರಿಂಗ್ ಫೀಸ್ ಮೇ ಬಿ 40-50 ಇರ್ಬೋದು ಐ ಎಕ್ಸಾಕ್ಟ್ಲಿ ಡೋಂಟ್ ನೋ ಸೊ ಇಫ್ ಅಕ್ಕಿಗೆ ಏನು ಅದು ಶೀಟ್ ಸಿಗ್ತಿದ್ದಿಲ್ಲ ಬೇರೆ ಕಡೆ ಆದ್ರೆ ಬೇರೆ ಕಡೆ ಆದ್ರೆ ಶಿ ಹ್ಯಾಸ್ ಟು ಪೇ 3 lakh 4 lakh ಪರ್ 1 year ಬಟ್ ದ ಎಕನಾಮಿಕ್ ಕಂಡೀಷನ್ ಆಫ್ ದ ಸ್ಟೂಡೆಂಟ್ ಈಸ್ ನಾಟ್ ದಟ್ ಮಚ್ ಗುಡ್ ಸೊ ಪರ್ಸನಲಿ ಐ ವೆಂಟ್ ಟು ಮೈ ಲೆಕ್ಚರರ್ಸ್ ಆ್ಯಂಡ್ ಐ ಟೋಲ್ಡ್ ಎವ್ರಿಥಿಂಗ್ ಅಬೌಟ್ ಹರ್ ಆ್ಯಂಡ್ ಐ ಟೋಲ್ಡ್ ಹರ್ ಐ ಗ್ಯಾರಂಟಿಡ್ ಹರ್ ದಟ್ ಶಿ ವಿಲ್ ಬ್ರಿಂಗ್ ಡೆಫಿನೆಟ್ಲಿ ಅ ಗುಡ್ ನೇಮ್ ಫಾರ್ ಯುವರ್ ಕಾಲೇಜ್ ಓಕೆ ಸೊ ಶಿ ಟುಕ್ ದ ಅಡ್ಮಿಷನ್ ದೇರ್ ರೈಟ್ ನೌ ಶಿ ಈಸ್ ಇನ್ ರೈಟ್ ನೌ ಐ ಥಿಂಕ್ 5th sem ಆಫ್ ಇಂಜಿನಿಯರಿಂಗ್ 5th or 7th ಐ ಎಕ್ಸಾಕ್ಟ್ಲಿ ಡೋಂಟ್ ನೋ ಎಸ್ 5th sem ಆಫ್ ಇಂಜಿನಿಯರಿಂಗ್ ಶಿ ಈಸ್ ರೈಟ್ ನೌ ಇಂಥ ಭಾಳ ಇದ್ದಾವೆ ಭಾಳಷ್ಟು ಇದ್ದಾವೆ ಓಕೆ ಸೊ ಲಾಟ್ ಆಫ್ ಸ್ಟೂಡೆಂಟ್ಸ್ ಐ ಹೆಲ್ಪ್ ಅಲ್ ಬಿಕಾಸ್ ಐ ಡೋಂಟ್ ಥಿಂಕ್ ದಟ್ ಇಟ್ ಈಸ್ ಮೈ ರೆಸ್ಪಾನ್ಸಿಬಿಲಿಟಿ ಆಲ್ವೇಸ್ ಇಟ್ ಈಸ್ ಮೈ ಹ್ಯಾಪಿನೆಸ್ ಇಟ್ ಗಿವ್ಸ್ ಮೀ ದ ಹ್ಯಾಪಿನೆಸ್ ಇಟ್ ಈಸ್ ಮೈ ಎಥಿಕ್ಸ್ ಸಮಟೈಮ್ಸ್ ಐ ಗೋ ರಾಂಗ್ ಓಕೆ ಬಟ್ ಐ ಹ್ಯಾವ್ ಟು ಕರೆಕ್ಟಿಫೈ ದಟ್ ಲೀವ್ ದಟ್ ಸೆಕೆಂಡ್ ಒನ್ ಎಥಿಕ್ಸ್ ಥರ್ಡ್ ಒನ್ ಎಫರ್ಟ್ಸ್ ದಿಸ್ ಈಸ್ ಆಲ್ಸೋ ಇಂಪಾರ್ಟೆಂಟ್ ಎಫರ್ಟ್ಸ್ ಆರ್ ವೆರಿ ಮಚ್ ನೆಸೆಸರಿ ಎಫರ್ಟ್ಸ್ ಆರ್ ಹೈಲಿ ನೆಸೆಸರಿ ವೈ ಎಫರ್ಟ್ಸ್ ಆರ್ ನೆಸೆಸರಿ ಬಿಕಾಸ್ ಬಿಲೀವ್ ಮೀ ನೀನು ಟ್ಯಾಲೆಂಟ್ ಬೇಕಂತಿಲ್ಲ ಎಫರ್ಟ್ಸ್ ಇರ್ಬೇಕಂದ್ರೆ ನೀನು ಮಾಡ್ತಕ್ಕಂಥ ಎಫರ್ಟ್ ಟ್ಯಾಲೆಂಟ್ ಬೇಡ ನೀನು ಎಷ್ಟು ಜಾಣದಿ ಎಷ್ಟು ದೊಡ್ಡದಿ ದಟ್ ಈಸ್ ಲೆಫ್ಟ್ ನೀನು ಜಾಣ ಇರು ದಡ್ಡ ಇರು ನೀನು ಶ್ರೀಮಂತ ಇರು ನೀನು ಬಡವ ಇರು ದಟ್ ಈಸ್ ಇರ್ರೆಸ್ಪೆಕ್ಟಿವ್ ನಿನ್ನ ಎಫರ್ಟ್ಸಿಗೆ ಒಬ್ಬ ನಾರ್ಮಲ್ ಸೋಲ್ಜರ್ ಎಷ್ಟು ಎಫರ್ಟ್ ಹಾಕ್ತಾನೆ ಒಬ್ಬ ನಾರ್ಮಲ್ ಟೀಚರ್ ಎಷ್ಟು ಎಫರ್ಟ್ ಹಾಕ್ತಾನೆ ಒಬ್ಬ ನಾರ್ಮಲ್ ಸ್ಟೂಡೆಂಟ್ ಎಷ್ಟು ಎಫರ್ಟ್ ಹಾಕ್ತಾನೆ ಅಷ್ಟು ಎಫರ್ಟನ್ನು ಎಲ್ಲರೂ ಹಾಕ್ಬಹುದು ಸೊ ಎವ್ರಿ ಡೇ ಎಫರ್ಟ್ಸ್ ಹಾಕೋದ್ರಿಂದ ಯು ಕ್ಯಾನ್ ಅಚೀವ್ ಸಮಥಿಂಗ್ ಇನ್ ಯುವರ್ ಲೈಫ್ ಸಿ ನಾನು 10th ಅಲ್ಲಿ ನಾನು ಎಲ್ಲದಕ್ಕೂ ನನ್ನ ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ ಯಾಕಂದ್ರೆ ಉಳಿದವ್ರದ್ದು ಎಕ್ಸಾಂಪಲ್ ತೊಗೊಳಿಕ್ ಆಗೋದಿಲ್ಲ ಐ ಕೆನಾಟ್ ಗ್ಯಾರಂಟಿ ಐ ಕೆನಾಟ್ ಅಶ್ಯೂರ್ ದಟ್ ಏನಾಗಿರ್ತದೆ ನಾನು 10th ಅಲ್ಲಿ ಸೊ 2007 ಅಲ್ಲಿ ನಮ್ಮ ಸ್ಕೂಲಲ್ಲಿ ಹೈಯೆಸ್ಟ್ 86 ಅದುವರೆಗೆ ಸ್ಕೂಲ್ ಸ್ಟಾರ್ಟ್ ಆಗಿ 42 ವರ್ಷ ಆದರೂ 90 ಯಾರು ಕ್ರಾಸ್ ಆಗಿದ್ದಿಲ್ಲ ಯಾರು ಕ್ರಾಸ್ ಆಗಂಗಿಲ್ಲ ನಮ್ದು ಹಳ್ಳಿ ಇತ್ತು ಸ್ವಲ್ಪ ಬಟ್ ಬಿಲೀವ್ ಮೀ ಐ ಆಮ್ ದ ಫಸ್ಟ್ ಪರ್ಸನ್ ಟು ಸ್ಕೋರ್ 94 ಆ ಟೈಮ್ನಾಗ ಇಟ್ ಈಸ್ ಅ ಬಿಗ್ ಒನ್ ನಾವ್ ಇಟ್ ಈಸ್ ಇಟ್ಸ್ ವೆರಿ ಮಚ್ ನಾಟ್ ದಟ್ ಮಚ್ ನಂಬರ್ ಬಿಕಾಸ್ 80 marks ಇರ್ತದೆ 20 marks ಟೀಚರ್ ಕೈಗಿರ್ತಾವೆ ಬಟ್ ನಮ್ದು ಹಂಗಿದ್ದಿಲ್ಲ ಫುಲ್ 100 marks ಆಗಿರ್ತದ್ದು ಅದನ್ನು 2.5 hours ಹೋಗಿ ಬರೀಬೇಕಿತ್ತು ಸೊ ಆ ಟೈಮ್ ದಟ್ ಈಸ್ ಅ ಬಿಗ್ 94 ಮೀನ್ಸ್ ಸೊ 94% ಮಾಡಿ ಬಿಳಿಗಿ ತಾಲೂಕು ಇಡೀ ತಾಲೂಕಿಗೆ ನಾನು ಫಸ್ಟ್ ಬಂದಿದ್ದೆ ಇಫ್ ಯು ವಿಶ್ ಐ ವಿಲ್ ಶೋ ದ ದಟ್ ಸರ್ಟಿಫಿಕೇಟ್ ತಾಲೂಕಿಗೆ ಫಸ್ಟ್ ಬಂದ ಸೊ ಅದಾದ್ಮೇಲೆ ಯು ಬಿಲೀವ್ ಇಟ್ ಆರ್ ನಾಟ್ 47 ಸನ್ಮಾನ ಆಗಿದೆ ನಾನು 47 ಎಕ್ಸಾಕ್ಟ್ 27 ಸ್ಕೂಲ್ಗಳ ವತಿಯಿಂದ 20 bankಗಳ ವತಿಯಿಂದ ಮತ್ತು ಇನ್ನೊಂದಿಷ್ಟು ಸಮಾಜಗಳು ಇರ್ತಾವಲ್ಲ ಅವುಗಳ ವತಿಯಿಂದ ಸನ್ಮಾನ ಆಗಿದೆ ಸೊ ಇಟ್ ಈಸ್ ಆಲ್ ಪಾಸಿಬಲ್ ಓನ್ಲಿ ಬೈ ಎಫರ್ಟ್ಸ್ ಸೊ ಆಫ್ಟರ್ ದಟ್ ಸಿ ಐ ಡಿಡ್ ಅ ಮಿಸ್ಟೇಕ್ ಫಸ್ಟ್ ಪಿ ಯು ಸಿ ಐ ಜಸ್ಟ್ ಸ್ಕೋರ್ 54% 54% ಯಾಕಂದ್ರೆ ಸರಿ ತಂಗ್ ಓದಲಿಲ್ಲ ಬಟ್ ಐ ಕೇಮ್ ಟು ನೋ ದಟ್ ಐ ಡಿಡ್ ಅ ಮಿಸ್ಟೇಕ್ ಅಗೇನ್ ಐ ಪುಟ್ ದ ಎಫರ್ಟ್ ಇನ್ ದ ಸೆಕೆಂಡ್ ಪಿ ಯು ಸಿ ಅಂಡ್ ಅಗೇನ್ ಐ ಸ್ಕೋರ್ 92% ಇನ್ ಸೆಕೆಂಡ್ ಪಿ ಯು ಸಿ ಸೊ ಐ ಗಾಟ್ ಅ ಗೌರ್ಮೆಂಟ್ ಶೀಟ್ ಇನ್ ಜಿ ಐ ಟಿ ಕಾಲೇಜ್ ಇಂಜಿನಿಯರಿಂಗ್ ಸೊ ಜಿ ಐ ಟಿ ಇಂಜಿನಿಯರಿಂಗ್ ಸಿಗೋದು ಭಾಳ ಈಸಿ ಸೊ ಭಾಳ ಡಿಫಿಕಲ್ಟ್ ಸೊ ಅಂಥವ್ರು ಆ ಟೈಮ್ ಸಿಗೋದು ಇಟ್ಸ್ ಅ ಗುಡ್ ಥಿಂಗ್ ಸೊ ಎಫರ್ಟ್ಸ್ ಹಾಕ್ಬೇಕು ನೀವು ಎಫರ್ಟ್ಸ್ ಹಾಕಿದ್ರೆ ಯು ಕ್ಯಾನ್ ಅಚೀವ್ ಎನಿಥಿಂಗ್ ಸೊ 4th one ಎಫರ್ಟ್ಸ್ ಆದ್ಮೇಲೆ ಬಾಡಿ ಲ್ಯಾಂಗ್ವೇಜ್ ದಿಸ್ ಈಸ್ ಆಲ್ಸೋ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಬಾಡಿ ಲ್ಯಾಂಗ್ವೇಜ್ ಹೌ ಯುವರ್ ಬಾಡಿ ಲ್ಯಾಂಗ್ವೇಜ್ ಈಸ್ ಹೌ ಯುವರ್ ಬಾಡಿ ಲ್ಯಾಂಗ್ವೇಜ್ ಈಸ್ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಹೆಂಗದ ಅನ್ನೋದು ಕೂಡ ಮ್ಯಾಟರ್ ಆಗ್ತದೆ ಓಕೆ ಸೊ ವೆದರ್ ಯು ಆರ್ ಹ್ಯಾವಿಂಗ್ ದ ಪ್ರಾಪರ್ ಬಾಡಿ ಲ್ಯಾಂಗ್ವೇಜ್ ಆರ್ ನಾಟ್ ನೀವು ಕ್ರಿಕೆಟ್ ನೋಡ್ತಿರ್ತೀರಿ ಕ್ರಿಕೆಟ್ ನೋಡುವತ್ತಿನಂಗೆ ನೋಡ್ರಿ ಸೊ ಇಫ್ ದೇ ಹಾವ್ ವಿನ್ನಿಂಗ್ ಒಂದು ಇದಿತ್ತಂದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಬೇರೆನೇ ಇರ್ತದೆ ಇಫ್ ಯು ಹ್ಯಾವ್ ಸೀನ್ ವಿರಾಟ್ ಕೊಹ್ಲಿ ನೋಡಿರ್ತಾರೆ ಒಂದ ವಿಕೆಟ್ ಬಿದ್ರೆ ಯಾವ ಥರ ಚಿರಾಡ್ತಾನೋ ದಟ್ ಈಸ್ ದ ಆಟಿಟ್ಯೂಡ್ ದಟ್ ಈಸ್ ದ ಬಾಡಿ ಲ್ಯಾಂಗ್ವೇಜ್ ಹಂಗಿರ್ಬೇಕು ಪಾಸಿಟಿವ್ ಬಾಡಿ ಲ್ಯಾಂಗ್ವೇಜ್ ಇರಬೇಕು ಇವನ್ ದೋ ಯು ಡು ನಾಟ್ ಸ್ಪೀಕ್ ಇಂಗ್ಲಿಷ್ ಇವನ್ ದೋ ಯು ಡು ನಾಟ್ ಸ್ಪೀಕ್ ಕನ್ನಡ ಇವನ್ ದೋ ಯು ಡು ನಾಟ್ ಸ್ಪೀಕ್ ಹಿಂದಿ ಇಫ್ ಯು ಗೋ ಟು ಔಟ್ ಸೈಡ್ ಸೊ ದಟ್ ಪರ್ಸನ್ ವಿಲ್ ಅಂಡರ್ಸ್ಟ್ಯಾಂಡ್ ಯುವರ್ ಬಾಡಿ ಲ್ಯಾಂಗ್ವೇಜ್ ಇವನ್ ದೋ ಯು ಡೋಂಟ್ ನೋ ಹಿ ಡೂಸ್ ನಾಟ್ ನೋ ಯುವರ್ ಲ್ಯಾಂಗ್ವೇಜಸ್ ಫ್ರಾನ್ಸಿಗೆ ಹೋದ್ರಿ ದೇ ಸ್ಪೀಕ್ ಓನ್ಲಿ ಫ್ರೆಂಚ್ ನಿಮ್ಮ ಫ್ರೆಂಚ್ ಗೊತ್ತಿಲ್ಲ ಬಟ್ ಯು ಕ್ಯಾನ್ ಡೂ ವಿತ್ ಬಾಡಿ ಲ್ಯಾಂಗ್ವೇಜ್ ಯು ಕ್ಯಾನ್ ರಿಯಾಕ್ಟ್ ವಿತ್ ಬಾಡಿ ಲ್ಯಾಂಗ್ವೇಜ್ ಸೊ ಬಾಡಿ ಲ್ಯಾಂಗ್ವೇಜ್ ಇಸ್ ವೆರಿ ಮಚ್ ಇಂಪಾರ್ಟೆಂಟ್ ಆಲ್ವೇಸ್ ಹ್ಯಾವ್ ದ ಪಾಸಿಟಿವ್ ಬಾಡಿ ಲ್ಯಾಂಗ್ವೇಜ್ ಸೊ ದಟ್ ಇಂಡಿಕೇಟ್ಸ್ ಬೈ ಯುವರ್ ಸೆಲ್ಫ್
ಸೊ ಪಾಸಿಟಿವ್ ಬಾಡಿ ಲ್ಯಾಂಗ್ವೇಜ್ ಇರಬೇಕು ಓಕೆ ಸೊ ದಿಸ್ ಇಸ್ ವೆರಿ ಮಚ್ ಇಂಪಾರ್ಟೆಂಟ್ ನಿಮಗೆ ಎಲ್ಲ ಕಡೆ ಯೂಸ್ ಆಗ್ತವೆ ಸೊ ದೀಸ್ ಆರ್ ಇಂಪಾರ್ಟೆಂಟ್ ಟೆಕ್ಸ್ಟ್ಗಿಂತಲೂ ಇವು ಇಂಪಾರ್ಟೆಂಟ್ ಟೆಕ್ಸ್ಟ್ ಹೇಳೋದು ಬೈ ಮಿಸ್ಟೇಕ್ ಮರಿ ನೀವು ಹೇಳೋದು ಒಟ್ಟ ಮರಿ ಹಾಕೋಬೇಡ ಓಕೆ ಟೆಕ್ಸ್ಟ್ ಹೇಳೋದು ಮರಿಬೇಡ್ರಿ ಆದರೆ ಬೈ ಮಿಸ್ಟೇಕ್ ಮರೆತರೂ ಕೂಡ ಇವು ಮಾತ್ರ ಮರಿಬೇಡ್ರಿ ಓಕೆ ಯು ಫೋರ್ ಫಸ್ಟ್ ಟ್ಯಾಲೆಂಟ್ ಇರಲಿಲ್ಲ ಅಂದ್ರೆ ಯು ಫೋರ್ ಬೇಕಂತ ನೀವು ತಿಳ್ಕೊಬೋದು ಓಕೆ ಇನ್ ಫೋರ್ ಅದು ನೆಕ್ಸ್ಟ್ ವಿಡಿಯೋದಾಗ ಮಾಡ್ಕೊ ಸೊ ಈಗ ಇದ್ರ ಮುಂದೆ ಏನಿರ್ತಾವೆ ಟೆಕ್ಸ್ಟ್ ವಿಡಿಯೋ ಇರ್ತದೆ ಸರ್ ದ ನೆಕ್ಸ್ಟ್ ಈಗ ಟೆಕ್ಸ್ಟ್ ಹೇಳ್ತಾನೆ ನಿಮ್ಗೆ ಏನದ ಸಿಲೆಬಸ್ ರಿವಿಷನ್ ಅದು ಏನದ ಅಥವಾ ಏನು ಹೇಳ್ಬೇಕಲ್ಲ ಅದು ಹೇಳ್ತಾನೆ ಸೊ ಅದನ್ನು ನೋಡ್ರಿ ದಯವಿಟ್ಟು ನೋಡ್ರಿ ಓಕೆ ಥ್ಯಾಂಕ್ ಯು ಇದ್ರ ನೆಕ್ಸ್ಟ್ ಪಾರ್ಟ್ ಇನ್ನೊಂದು ಮಾಡ್ತೀನಿ ಆ್ಯಕ್ಚುಲಿ ಎಂಟು ಅದಾವೆ ಇವು ಈಗ ಫೋರ್ ಹೇಳಿನಿ ನೆಕ್ಸ್ಟ್ ಇನ್ನೊಂದು ಫೋರ್ ಹೇಳಿ ಓಕೆ ಯು ಫೋರ್ ಯು ಹ್ಯಾವ್ ಟು ಫಾಲೋ ಥ್ಯಾಂಕ್ ಯು ಹಲೋ ಸ್ಟೂಡೆಂಟ್ಸ್ ಸೊ ಲೆಟ್ಸ್ ಕಂಟಿನ್ಯೂ ಅವರ್ ಚಾಪ್ಟರ್ ದಟ್ ಈಸ್ ವಿ ಆರ್ ಡಿಸ್ಕಸಿಂಗ್ ದ ಸೆವೆಂತ್ ಚಾಪ್ಟರ್ ಜಸ್ಟ್ ಐ ಥಿಂಕ್ ಬೋರ್ಡ್ ಈಸ್ ನಾಟ್ ನೀಡೆಡ್ ಫಾರ್ ದಿಸ್ ಐ ವಿಲ್ ಟೇಕ್ ಕೇರ್ ಆಫ್ ದಟ್ ಒನ್ ಸೊ ದಿಸ್ ಈಸ್ ದ ಸೆವೆಂತ್ ಚಾಪ್ಟರ್ ವಿ ಆರ್ ಡಿಸ್ಕಸಿಂಗ್ ಜಸ್ಟ್ ಅ ಮಿನಿಟ್ ಐ ವಿಲ್ ಕ್ಲೋಸ್ ದ ಡೋರ್ ಆ್ಯಂಡ್ ಐ ವಿಲ್ ಕಮ್ ಜಸ್ಟ್ ಯು ಹ್ಯಾವ್ ಟು ವೇಟ್ ಫಾರ್ ಅ ಮಿನಿಟ್ ಎಸ್ ಓಕೆ ಫೈನ್ ಎವ್ರಿಥಿಂಗ್ ಇಸ್ ಫೈನ್ ಸೊ ನೋಡ್ರಿ ಸೆವೆಂತ್ಕ್ಕೆ ಈಗ ಅಲ್ಲಿ ನಾನು ಇದನ್ನು ಹೇಳಿದ್ದೀನಲ್ಲ ನಾಲ್ಕು ಪಾಯಿಂಟ್ಸ್ ಸೊ ಅದನ್ನು ನೀವು ಕರೆಕ್ಟ್ ನೆನಪಿಟ್ಕೋಬೇಕು ಪ್ಲೀಸ್ ಅವ್ನು ಚಲೋತ್ತಂಗೆ ಲೈಫ್ ಒಳಗೆ ಅಡ್ಜಸ್ಟ್ ಲೈಫಿಗೆ ಯೂಸ್ ಆಗುವಂಥದ್ದು ಸೆವೆಂತ್ಗೆ ಯೂಸ್ ಆಗುವಂಥದ್ದಲ್ಲ ಸೆವೆಂತ್ ಇರಲಿ ಏಟ್ ಇರಲಿ ನೈನ್ತ್ ಇರಲಿ ಟೆಂತ್ ಇರಲಿ ನೀವು ಅದನ್ನು ಫಾಲೋ ಮಾಡ್ಕೋತಾ ಹೋಗ್ಬೇಕು ಮುಂದೆ ಫಸ್ಟ್ ಪಿ ಯು ಸಿ ಸೆಕೆಂಡ್ ಪಿ ಯು ಸಿ ನೀವು ಮುಂದೆ ಯಾವುದಾದ್ರು ಫಾಲೋ ಮಾಡ್ಕೋತಿದ್ರೆ ಯು ವಿಲ್ ಅಚೀವ್ ಸಕ್ಸಸ್ ಇನ್ ಲೈಫ್ ಸೊ ನಿಮಗೆ ಮಿಡ್ ಟರ್ಮಿಗೆ ಇರ್ತಕ್ಕಂಥ ಚಾಪ್ಟರ್ಸ್ ಅದಾವೆ ನ್ಯೂಟ್ರಿಷನ್ ಇನ್ ಪ್ಲಾಂಟ್ಸ್ ನ್ಯೂಟ್ರಿಷನ್ ಇನ್ ಅನಿಮಲ್ಸ್ ಫೈಬರ್ ಟು ಫ್ಯಾಬ್ರಿಕ್ ಹೀಟ್ ಆಸಿಡ್ಸ್ ಬೇಸಿಸ್ ಆ್ಯಂಡ್ ಸಾಲ್ಟ್ ಫೈಬರ್ ಟು ಫ್ಯಾಬ್ರಿಕ್ ಇಲ್ಲ ಫಿಸಿಕಲ್ ಆ್ಯಂಡ್ ಕೆಮಿಕಲ್ ಚೇಂಜಸ್ ಸೊ 1-6 ಒಳಗೆ ಮೂರನೇ ಚಾಪ್ಟರ್ ಅಂದ್ಬಿಟ್ಟು ಉಳಿದಷ್ಟು ಅದಾವೆ ಸೊ ಇಂಪಾರ್ಟೆಂಟ್ ಕ್ವಶನ್ಸ್ ನಿಮಗಂತರೂ ಇದನ್ನು ಗೊತ್ತದ ಈಗ ಏನೇನಿರ್ತದೆ ಅಂತೇಳಿ ಫಸ್ಟ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಫಸ್ಟ್ ಮ್ಯಾಚ್ ದ ಫಾಲೋವಿಂಗ್ ಇರ್ತಾವೆ 6 ನೆಕ್ಸ್ಟ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ 6 ನೆಕ್ಸ್ಟ್ ಟ್ರೂ ಆರ್ ಫಾಲ್ಸ್ ದೋಸ್ ಆರ್ ಆಲ್ಸೋ 6 ಓಕೆ ಸೊ ದಟ್ಸ್ ವಿ ಡಿಸ್ಕಸ್ ದಟ್ ವಿ ವಿಲ್ ಡಿಸ್ಕಸ್ ನೌ ಸೊ ಫಸ್ಟ್ ಥಿಂಗ್ ಎಲ್ಲ ಎಕ್ಸಸೈಸ್ ಮತ್ತು ವಾಟ್ ಯು ಹ್ಯಾವ್ ಲರ್ನ್ಟ್ ಕೀವರ್ಡ್ಸ್ ಕೀವರ್ಡ್ಸ್ ಬಿಡ್ರಿ ಅದನ್ನು ಅಷ್ಟೊಂದು ಇದ್ರಂಗಿಲ್ಲ ಬಟ್ ವಾಟ್ ಯು ಹ್ಯಾವ್ ಲರ್ನ್ಟ್ ಎಲ್ಲ ಎಕ್ಸಸೈಸ್ ಕ್ವಶನ್ಸ್ ಎಕ್ಸಸೈಸ್ ಕ್ವಶನ್ಸ್ ಅಂತೂ ಪರ್ಫೆಕ್ಟ್ ಇರ್ಬೇಕು ನೋಡ್ಪ ನೀವು ಮ್ಯಾಕ್ಸಿಮಮ್ ಐ ಲಾಸ್ಕ್ ಔಟ್ ಆಫ್ 50 ಮಾರ್ಕ್ಸ್ 45-48 ಮಾರ್ಕ್ಸ್ ವಿಲ್ ಕಮ್ ಫ್ರಮ್ ಎಕ್ಸಸೈಸ್ ದಟ್ ಈಸ್ ಐ ಆಮ್ ಟೆಲ್ಲಿಂಗ್ ಸೊ ಯು ಹ್ಯಾವ್ ಟು ಬಿ ಪರ್ಫೆಕ್ಟ್ ವಿತ್ ಎಕ್ಸಸೈಸಸ್ ಸೊ ಇಲ್ಲಿ ಎಕ್ಸಸೈಸ್ ಅದ ಆಲ್ರೆಡಿ ಡಿಸ್ಕಸ್ ಮಾಡಿದ್ದು ಅದಾವ ಆರ್ಗಾನಿಸಮ್ ಟೇಕ್ ಫುಡ್ ಆಗಿರ್ಬೋದು ಡಿಫ್ರೆನ್ಸಿಯೇಷನ್ ಬಿಟ್ವೀನ್ ಪ್ಯಾರಾಸೈಟ್ ಆ್ಯಂಡ್ ಸೆಫ್ರೋಟ್ರೋಪ ಹೌ ಡ್ಯೂ ಟೆಸ್ಟ್ ದ ಪ್ರೆಸೆನ್ಸ್ ಆಫ್ ಸ್ಟಾರ್ಚ್ ಗಿವ್ ಅ ಬ್ರೀಫ್ ಡಿಸ್ಕ್ರಿಪ್ಷನ್ ಆಫ್ ಪ್ರೊಸೆಸ್ ಆಫ್ ಸಿಂಥೆಸ್ ಆಫ್ ಫುಡ್ ಗ್ರೀನ್ ಪ್ಲಾಂಟ್ ಪ್ಲಾಂಟ್ಸ್ ಆರ್ ದ ಅಲ್ಟಿಮೇಟ್ ಸೋರ್ಸ್ ಆಫ್ ಎನರ್ಜಿ ಅದನ್ನು ಚಿತ್ರ ತೆಗೆದು ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಎಲ್ಲ ಕರೆಕ್ಟ್ ನೋಡ್ಕೋರಿ ಅವನ್ನ ನೇಮ್ ದ ಫಾಲೋವಿಂಗ್ ಅದಾವ್ ದ್ಯಾಟ್ ಯು ಹಾಲ್ ಸೋ ಸಿ ದ ಕರೆಕ್ಟ್ ವೇ ಟಿಕ್ ದ ಕರೆಕ್ಟ್ ಆನ್ಸರ್ ಕಸ್ಕಟ ಇಸ್ ಅನ್ ಎಕ್ಸಾಂಪಲ್ ಆಫ್ ದ ಪ್ಲಾಂಟ್ ವಿಚ್ ಟ್ರಾಪ್ಸ್ ಅಂಡ್ ಫೀಡ್ಸ್ ಆನ್ ಇನ್ಸೆಕ್ಟ್ಸ್ ಮ್ಯಾಚ್ ದ ಐಟಮ್ಸ್ ಗಿವನ್ ಇನ್ ಕಾಲಮ್ 1 ವಿತ್ ದೋಸ್ ಇನ್ ಕಾಲಮ್ 2 ಮಾರ್ಕ್ ಟಿ ಇಫ್ ದ ಸ್ಟೇಟ್ಮೆಂಟ್ ಇಸ್ ಟ್ರೂ ಆ್ಯಂಡ್ ಎಫ್ ಇಟ್ ಇಸ್ ಫಾಲ್ಸ್ ಟ್ರೂ ಆರ್ ಫಾಲ್ಸು ಕರೆಕ್ಟ್ ನೋಡ್ಕೋರಿ ಚೂಸ್ ದ ಕರೆಕ್ಟ್ ಆಪ್ಷನ್ ಫ್ರಮ್ ದ ಫಾಲೋವಿಂಗ್ ವಿಚ್ ಪಾರ್ಟ್ ಆಫ್ ದ ಪ್ಲಾಂಟ್ ಟೇಕ್ಸ್ ಇನ್ ಕಾರ್ಬನ್ ಡೈಆಕ್ಸೈಡ್ ಫ್ರಮ್ ದ ಏರ್ ಫಾರ್ ಫೋಟೋಸಿಂಥೆಸಿಸ್ ರೂಟ್ ಹೇರ್ಸ್ ಟೊಮ್ಯಾಟಾ ಲೀಫ್ ವೇನ್ಸ್ ಪೆಟಲ್ಸ್ ಚೂಸ್ ದ ಕರೆಕ್ಟ್ ಆಪ್ಷನ್ ಫ್ರಮ್ ದ ಫಾಲೋವಿಂಗ್ ಪ್ಲಾಂಟ್ಸ್ ಟೇಕ್ ಕಾರ್ಬನ್ ಡೈಆಕ್ಸೈಡ್ ಫ್ರಮ್ ದ ಅಟ್ಮಾಸ್ಫಿಯರ್ ಮೇನ್ಲಿ ಥ್ರೂ ದೇರ್ ರೂಟ್ಸ್ ಸ್ಟೆಮ್ಸ್ ಫ್ಲವರ್ಸ್ ಲೀವ್ಸ್ ಅವನ್ನೆಲ್ಲ ನೋಡ್ಕೊರಿ ವೈ ಡು ಫಾರ್ಮರ್ಸ್ ಗ್ರೋ ಮೆನಿ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಕ್ರಾಪ್ಸ್ ಇನ್ಸೈಡ್ ಲಾರ್ಜ್ ಗ್ರೀನ್ ಹೌಸಸ್ ವಾಟ್ ಆರ್ ದ ಅಡ್ವಾಂಟೇಜಸ್ ಟು ದ ಫಾರ್ಮರ್ಸ್ ಫಾರ್ಮರ್ಸಿಗೆ ಅಡ್ವಾಂಟೇಜಸ್ ಏನು ಓಕೆ ರೈಟ್ ಸೊ ನ್ಯೂಟ್ರಿಷನ್ ಇನ್ ಅನಿಮಲ್ಸ್ ಅನಿಮಲ್ ನ್ಯೂಟ್ರಿಷನ್ ಇನ್ಕ್ಲೂಡ್ಸ್ ನ್ಯೂಟ್ರಿಯಂಟ್ ರಿಕ್ವೈರ್ಮೆಂಟ್ ಮೋಡ್ ಆಫ್ ಇಂಟೇಕ್ ಆಫ್ ಫುಡ್ ಆ್ಯಂಡ್ ಇಟ್ಸ್ ಯುಟಿಲೈಜೇಷನ್ ಇನ್ ದ ಬಾಡಿ ಡೈಜೆಷನ್ ಓಕೆ ದೆನ್ ಹ್ಯೂಮನ್ ಡೈಜೆಸ್ಟಿವ್ ಸಿಸ್ಟಮ್ ಅದೇನಂದ್ರೆ ಹ್ಯೂಮನ್ ಡೈಜೆಸ್ಟಿವ್ ಸಿಸ್ಟಮ್ ಡಯಾಗ್ರಾಮ್ ನೆನಪಿಡ್ಬೇಕು ನೀವು 5 ಮಾಸಿಗೆ ಅದು ಬಂದೇ ಬರ್ತದೆ ಸೊ ಇಂಜೆಷನ್ ಏನು ಡೈಜೆಷನ್ ಏನು ಹೆಂಗೆ ಹೆಂಗೆ ಆಗ್ತದೆ ಪ್ರೊಸೆಸ್ನ ಅಬ್ಸಾರ್ಪ್ಷನ್ ಎಲ್ಲೆಲ್ಲಾಗ್ತದೆ ಸೊ ಅವನ್ನೆಲ್ಲವನ್ನ ಕೂಡ ನೀವು ನೆನಪಿಟ್ಕೋಬೇಕು ಎಸ್ ಇನ್ನೊಂದು ಡಯಾಗ್ರಾಮ್ ಎಲ್ಲ ನೀವು ಕರೆಕ್ಟ್ ನೆನಪಿಡ್ಬೇಕು ಇದರದ್ದು ಎಕ್ಸಸೈಸ್ ಆಗ್ಲೇ ನಾವು ಡಿಸ್ಕಸ್ ಮಾಡಿದ್ದೀವಿ ಸೊ ಇನ್ನೊಂದು ಸಲ ನೀವು ಚೆನ್ನಾಗಿ ಅದನ್ನು ನೋಡ್ಕೋರಿ ಸೊ ಇದಾದ ನಂತರ ಬರ್ತಕ್ಕಂಥದ್ದು ಫೈಬರ್ ಟು ಫ್ಯಾಬ್ರಿಕ್ ಬಟ್ ಆ್ಯಕ್ಚುಲಿ ನಿಮ್ಮ ಸಿಲೆಬಸ್ಸಿಗೆ ನಾವು ಕಟ್ ಮಾಡಿದ್ದೀವಿ ಅದನ್ನು ಸೊ ದ್ಯಾಟ್ ಐ ಥಿಂಕ್ ನೋ ನೀಡ್ ಆಫ್ ದ್ಯಾಟ್ ಫೈಬರ್ ಟು ಫ್ಯಾಬ್ರಿಕ್ ಹೀಟ್
ಸೊ ಹೀಟ್ ಅದ ಹಾಟ್ ಆ್ಯಂಡ್ ಕೋಲ್ಡ್ ಹಾಟ್ ಆ್ಯಂಡ್ ಕೋಲ್ಡ್ ಯಾವಾಗಿರ್ತಾವೆ ಸೊ ಹೀಟ್ ಏನೇನಾಗ್ತದೆ ಸೊ ಅದನ್ನು ಕೂಡ ನೀವು ನೆನಪಿಡಬೇಕು ಓಕೆ ಹೀಟ್ ಎದರಿಂದ ಯೂಸ್ ಮಾಡ್ತೀರಿ ರಿಲಯಬಲ್ ಮೇಜರ್ ಆಫ್ ದ ಹಾಟ್ನೆಸ್ ಆಫ್ ಅನ್ ಆಬ್ಜೆಕ್ಟ್ ಆ ಟೆಂಪ್ರೇಚರ್ ಸೊ ಟೆಂಪ್ರೇಚರ್ ಈಸ್ ಮೇಜರ್ಡ್ ಬೈ ಡಿವೈಸ್ ಕಾಲ್ಡ್ ಥರ್ಮೋಮೀಟರ್ ಸೊ ಅವೆಲ್ಲ ಅದಾವೆ ಸೊ ಐ ಹೋಪ್ ಹೀಟ್ ಟೈಪ್ಸ್ ಆಫ್ ಇದನ್ನು ಅದಾವೆ ಚಂದ ಹೇಳಿದ್ನು ಆಲ್ರೆಡಿ ಸೊ ಅದನ್ನು ಇದನ್ನು ಕೂಡ ಐ ಹ್ಯಾವ್ ಆಲ್ರೆಡಿ ಸೆಂಟ್ ಓಕೆ ಸಿಮಿಲಾರಿಟೀಸ್ ಆ್ಯಂಡ್ ಡಿಫ್ರೆನ್ಸಸ್ ಎಕ್ಸ್ಟೆಂಡೆಡ್ ಲರ್ನಿಂಗ್ ಆಸಿಡ್ಸ್ ಬೇಸ್ ಆ್ಯಂಡ್ ಸಾಲ್ಟ್ ಒಳಗೂ ಕೂಡ ಟೈಪ್ಸ್ ಆಫ್ ಆಸಿಡ್ ಟೈಪ್ಸ್ ಆಫ್ ಬೇಸಸ್ ನ್ಯಾಚುರಲ್ ಆಸಿಡ್ ನ್ಯಾಚುರಲ್ ಬೇಸ್ ಸೊ ಅವನ್ನೆಲ್ಲ ನೀವು ನೆನಪಿಡ್ಬೇಕು ಇನ್ ಫಿಸಿಕಲ್ ಆ್ಯಂಡ್ ಕೆಮಿಕಲ್ ಚೇಂಜಸ್ಸು ಯಾವ್ಯಾವ ಕೆಮಿಕಲ್ ಚೇಂಜ್ ಯಾವ್ಯಾವ ಫಿಸಿಕಲ್ ಚೇಂಜ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಕ್ರಿಸ್ಟಲೇಷನ್ ಆಫ್ ಕಾಪರ್ ಸಲ್ಫೇಟ್ ಫಾರ್ಮಿನ ಪೇಂಟಿಂಗ್ ಆಫ್ ಐರನ್ ಗೇಟ್ ಪ್ರಿವೆಂಟ್ಸ್ ಇಟ್ ಫ್ರಾಮ್ ರಸ್ಟಿಂಗ್ ಎಕ್ಸ್ಪ್ಲೇನ್ ಮಾಡಬೇಕು ದೆನ್ ಬೇಕಿಂಗ್ ಸೋಡಾ ಇಸ್ ಮಿಕ್ಸ್ಡ್ ವಿತ್ ಲೆಮನ್ ಜ್ಯೂಸ್ ಬಬಲ್ಸ್ ಆರ್ ಫಾರ್ಮ್ ವಿತ್ ದ ಎವಲ್ಯೂಷನ್ ಆಫ್ ಅ ಗ್ಯಾಸ್ ವಾಟ್ ಟೈಪ್ ಆಫ್ ಚೇಂಜ್ ಇಸ್ ಇಟ್ ಎಕ್ಸ್ಪ್ಲೇನ್ ಸೊ ಪ್ರೊಸೆಸ್ ಕೆಮಿಕಲ್ ಚೇಂಜ್ ಆಫ್ ಟೆಮಿಕಲ್ ಚೇಂಜ್ ಸೊ ದ ಟೈಪ್ಸ್ ಆಫ್ ಚೇಂಜಸ್ ಏನದಲ್ಲ ಅವನ್ನೆಲ್ಲ ನೀವು ಇದನ್ನು ಮಾಡಬೇಕು ಓಕೆ ಥ್ಯಾಂಕ್ ಯು ಸೊ ವಿಲ್ ಸಿ ದ ರಿಮೈನಿಂಗ್ ಥಿಂಗ್ಸ್ ಇನ್ ದ ನೆಕ್ಸ್ಟ್ ಕ್ಲಾಸ್